ನುಡಿ ಮನವೇ ಶಿವನ ನಾಮವೇ ಇದುವೇ ಪರಮ ತತ್ವದ ಸಾರವು ಇದುವೇ ಪರಮ ತತ್ವದ ಸಾರವು ನುಡಿ ಮನವೇ ಶಿವನ ನಾಮವೇ ನುಡಿ ಮನವೇ ಶಿವನ ನಾಮವೇ ಓಂ ನಮಃ ಶಿವಾಯ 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 ಚಂದ್ರಶೇಖರ ಸಲಹೋ ಎನ್ನುತ್ತ ಚಂದ್ರಶೇಖರ ಸಲಹೋ ಎನ್ನುತ್ತ
ಮಂಕಗುಡಿಯ ನಾಗದೇವರುಗಳ ಪ್ರತ್ಯೇಶ್ವರ ದೇವಿಯ ನಾಗದೇವರುಗಳ ಪೂಜೆ ಇಲಾಖೆ ನಡೀತಾ ಇದೆ. ನಾಗದೇವರುಗಳ ಪೂಜೆಯು ಕೂಡ ವಿಶೇಷವಾಗಿ ನಡೆಯಲಿದೆ. ಪ್ರಸಾದದ ರಸೀದಿಯನ್ನು ತೋರಿಸಿಕೊಂಡು ಅನುಗ್ರಹಿಸ್ತಾರೆ ಎಂಬುದನ್ನು ವಿಶೇಷವಾಗಿ ಭಕ್ತವೃಂದಕ್ಕೆ ಬರತಕ್ಕಂಥ ಸಮಸ್ತ ವಿಧವಾದ ಸರ್ವ ದುರಿತ ದೋಷಗಳು ನಾಗರಿಂದ ಬರತಕ್ಕಂಥ ಯಾವುದೇ ರೀತಿಯ ದೋಷಗಳು ಇದನ್ನೆಲ್ಲ ದೂರೀಕರಿಸಿ ಸರ್ವಪದ ಸರ್ವದಾಟನ ಧರ್ಮವಿಂದನ ವಾಲ್ಮೀಕಿ ನಾಶನಾದಿ ಹಾಗೆ ಸಮಸ್ತ ವಿವಾಹ ಪ್ರತಿಬಂಧಕ ದೋಷ ಹಾಗೆ ಧರ್ಮಕ್ಕೆ ಸಂಬಂಧವಾದಂಥ ಯಾವುದೇ ರೀತಿಯ ನಾಗ ಸಂಬಂಧವಾದ ದೋಷಗಳಿದ್ದರೂ ಅದನ್ನೆಲ್ಲ ದೂರೀಕರಿಸಿ ನಾಗದೇವರ ಸಂಪೂರ್ಣ ಕೃಪೆಯಿಂದ ನಾವು ಮುಂದೆ ಮಾಡತಕ್ಕಂತಹ ರಕ್ತೇಶ್ವರಿ ಪದ್ಧತಿ ಹಾಗೆ ಮಂತ್ರದೇವ ಪದ್ಧತಿಯನ್ನು ಸುಲಗ್ನ ಮಾಡಿಕೊಡುವುದರೊಂದಿಗೆ ಭಕ್ತಾದಿಗಳಲ್ಲಿ ಸಮಸ್ತ ಐಕ್ಯಮತ್ಯವನ್ನು ಪ್ರಾಪ್ತಿ ಮಾಡಿಕೊಟ್ಟು ಮುಂದೆ ಯಾವುದೇ ರೀತಿಯ ಆ ನಿಯಮವನ್ನು ಪಾಲಿಸಲಿಕ್ಕೆ ಯಾವುದೇ ರೀತಿಯ ತೊಂದರೆಗಳು ಬಾರದೆ ಆ ಅವಕಾಶದಿಂದ ಆ ದೇವಿಯ ಸೇವೆ ಮಾಡುವಂಥ ಯೋಗ್ಯ ಭಾಗ್ಯವನ್ನು ಸಮಸ್ತ ಭಕ್ತ ಮುಂದಾದರಿಗೆ ತಾಯಿ ಅನುಗ್ರಹಿಸಿ ಗೋವಿಂದ ಪ್ರಶ್ನೆ ಚಿಂತನೆ ಮಲ್ಪಗ ಜೀರ್ಣೋದ್ಧಾರ ಮಲ್ಪಡು ಅವೇ ಪ್ರಕಾರವತ್ತು ಎಡ್ಡರೀತದ ಆ ಗುಡಿನ ಕಟ್ಟದ ಆಯಬದ್ಧವಾಗಿ ಗುಡಿಟ್ಟು ಆ ದೇವಿನ ಪ್ರತಿಷ್ಠೆ ಮಲ್ತೊಂದು ಆರಾಧನೆ ಮಲ್ಪಡು ಬಂದು ಸೂಚನೆ ತೋರಿ ಬರ್ತದೆ.
ಅಂದೇ ಕಾರಣ ಚಿಂತನೆ ಮಲ್ತಿ ಪ್ರಕಾರವಾದ ಆಧಾರ ಸಹಿತವಾದ ಕೊಮ್ಮಂದಿನ ಶಕ್ತಿ ವಿಶೇಷವಾದ ಈ ರೀತಿ ಅಂಜತಿ ಕರ್ಣಿಕದ ಶಕ್ತಿ ಈ ಸ್ಥಳಟ್ಟು ಉಂಡು ಅಂದೇ ಕಾರಣ ಆರಾಧನೆ ಮಲ್ತನಡೆ ಗೆಂಕ್ಲಿಗೆ ಈ ಅನುಗ್ರಹ ಪ್ರಸಾದ ಆಪುಂಡು ಬ್ರಹ್ಮದಿನ ಸಂಕಲ್ಪದಿ ಒಂದು ನಮ್ಮ ಅಭಿವೃದ್ಧಿದ ಮಾರ್ಗ ನಮಸ್ಪೋಯು ಅದೇ ಪ್ರಕಾರ ಅಭಿವೃದ್ಧಿ ಮಲ್ತೊಂದು ಬತ್ತು ಅಭಿವೃದ್ಧಿದ ದಿನಟ್ಟು ಈ ರೀತಿ ಅಂಜಿ ದಿನಲತಿ ಒಂದು ಬತ್ತು ಜೀರ್ಣೋದ್ಧಾರ ಬ್ರಹ್ಮಕಲಶ ಮಲ್ಪಣ ಅವೇ ಪ್ರಕಾರವಾದ ದೇವಿನ ಆ ಪ್ರತಿಷ್ಠೆ ಮಲ್ತೊಂದು ಆರಾಧನೆ ಮಲ್ಪಣ ಶಕ್ತಿಯಾನುಸಾರ ಭಕ್ತಾನುಸಾರ ದೇವರನ್ನ ಸೇವೆ ಮಲ್ಪಣ ನಮ್ಮ ಸಂಕಲ್ಪ ಮಲ್ತೊಂದು ಬತ್ತು ಕೋಡಿಡ್ದ ಬುಕ್ಕ ಪ್ರಾರಂಭ ಮಲ್ಪಿಂಜಿದ ದೇವಿತ ಕೆಲಸ ಕಾರ್ಯ ಓವೇ ಒಂಜಿದ ವಾಂಜಿತ ವಿಘ್ನವಿಡ್ಡವರು ಬರಂದ ದೇವತಾನುಗ್ರಹ ಪ್ರಾಪ್ತಿ ಮಲ್ತುಕೊಂಡು ಸ್ಥಳಟ್ಟು ಸಾನ್ನಿಧ್ಯ ಅಭಿವೃದ್ಧಿ ಆಡು ಸಾನ್ನಿಧ್ಯಕ್ಕೆ ಪೂರಕವಾಗಿ ವಾತಾವರಣ ಕಲ್ಪಿಸಾದ ಕೊರಡು ಬ್ರಹ್ಮಜ ಸಂಕಲ್ಪ ದೀವಂದು ನಮ್ಮ ಆ ಕೋಡೆಡ್ದ ಇನ್ನಿಟ್ಟು ಮುಟ್ಟ ಆ ಮಲ್ಪಿಂಜತೆ ದೇವತಾ ಕೆಲಸ ಕಾರ್ಯ ಇನ್ನಿಟ್ಟು ಪ್ರಾತಃ ಕಾಲ ವಿಶೇಷವಾಗಿ ಮಹಾಗಣಪತಿಗೆ ಗಣಪತಿ ಹೋಮನ ಮಲ್ತೊಂದು ಸಾನ್ನಿಧ್ಯ ಕಲಶ ಮಲ್ತೊಂದು ಅವೇ ಪ್ರಕಾರವಾದ ಆ ದೃಢವಾದ ಒಂದು ಎಡ್ಡೆ ರೀತಿಯ ಅನುಗ್ರಹ ಮಲ್ಪಡ ಉದ್ದೇಶದ ಒಂದು ಪಂಚವಿಂಶತಿ ಕಲಶನ ಮಲ್ತೊಂದು ಆ ಪ್ರತಿಷ್ಠಾ ಹೋಮನ ಮಲ್ತೊಂದು ನಾಗದೇವರಿಗೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕ ಪುರಸರವಾದ ನಾಗಪೂಜೆನ ಮಲ್ತೊಂದು ಆ 10 ಜ್ಯೋತಿಷ್ಯರ ಸೂಚನೆ ಕೊರಿ ಪ್ರಕಾರದ ಲಗ್ನಡು ನಮ್ಮ ಪ್ರತಿಷ್ಠೆ ಮಲ್ಪಡ ನಮ್ಮ ಸಂಕಲ್ಪ ಮಲ್ತೊಂದು ಬತ್ತು ಅಂಜಯ ಕಾರಣ ಆ ದೇವರನ್ನ ಅನುಗ್ರಹ ಪ್ರಾಪ್ತಿ ಅವಡು ದೇವರನ್ನ ಆಶೀರ್ವಾದ ಪ್ರಾಪ್ತಿ ತಿಕ್ಕೋಡು ಬ್ರಹ್ಮ ಸಂಕಲ್ಪ ದೇವನ ಮಲ್ಪಿಂಚಿತಿ ಸೇವೆಡದವರ ಆ ದೇವರ ಸುಪ್ರೀತರಾದ ನನ್ನ ಮೆತ್ತಗೆ ದೇವರನ್ನ ಪ್ರತಿಷ್ಠೆ ಮಲ್ಪನಾಡಿಗೆ ಪ್ರತಿಷ್ಠೆನೆ ಮಲ್ತದೆ ಆ ಪ್ರತಿಷ್ಠಾ ಲಗ್ನದ ಹೂವೆ ವಂಜಿತ ಲಗ್ನ ದೋಷಲಿತ್ತು ನನ್ನ ಮುಹೂರ್ತ ದೋಷಲಿತ್ತು ನನ್ನ ಐನೂರು ಪರಿಹಾರ ಮಲ್ತು ಕೊರತು ಆ ಲಗ್ನನ ಸುಲಗ್ನ ಮಲ್ತು ಕೊರತು ಆ ಪ್ರತಿಷ್ಠಾ ಬುಕ್ಕ ಈ ಸ್ಥಳಟ್ ಇತ್ತೊಂದು ಪದಿರಾಜ ಕರಟ್ ಇತ್ತೊಂದು ಎಡ್ಡ ರೀತಿಯ ಭಕ್ತ ಜನಕ್ಕಲ ಅಭೀಷ್ಟನ ಅನುಗ್ರಹ ಮಲ್ತು ಕೊರಪಣ ಶಕ್ತಿ ಭಕ್ತಿ ಸಾಮರ್ಥ್ಯ ಅಲ್ಲ ಈ ಸ್ಥಳಟ್ ಈ ಸೇವೆಗೆ ಏರುವಂತ ಭಾಗ್ಯಾತ ರೊಕ್ಲೆಗೆ ಮಾತ ತನುಮಾನ ಧನ ಸಹಾಯದವರ ಶಕ್ತಿಯಾನುಸಾರ ಭಕ್ತಿಯಾನುಸಾರ ಕಾಯ ವಾಚ ಮನಸರ ತ್ರಿಕರಣಪೂರ್ವಕವಾದ ಸೇವೆಗೆ ಭಾಗ್ಯಾತ ರಕ್ಲೆಗೆ ಪೂರೈರಿಲ್ಲ ಭಕ್ತಿಂಜತ್ತಿ ಬರರೈಪಣ ದಿನ ದೇವ ಕೋಪಶಾಪಾದಿಲಿತ್ತ ನೆನಪುರ ಪರಿಹಾರ ಮಾಡ್ತದೆ ಸರ್ವತೋಮುಖ ಅಭಿವೃದ್ಧಿನ ಯಶಸ್ಸನ್ನ ಕೀರ್ತಿಲ್ಲ ಶುಕ್ಲಪಕ್ಷದ ಚಂದ್ರೇಂಚ ದಿನೇ ದಿನ ಅಭಿವೃದ್ಧಿಯಾತ ಪುಣ್ಯಮೆ ದಿನೇಂಚ ಪೂರ್ಣಚಂದ್ರಾಪೇಣು ಅವೇ ರೀತಿಯಾದ ಈ ಸ್ಥಳದ ಸಾನ್ನಿಧ್ಯ ಅಭಿವೃದ್ಧಿಗೆ ಬೋಡಾಂಜತಿ ಮಾರ್ಗನ ದೇವರ ಸೂಚಿತವಾದ ಹೊರತು ನಮ್ಮ ನಾಡಿಗೆ ಇಂಬುನ ಅನುಗ್ರಹ ಮತ್ತು ಹೊರತು ದಿನೇ ದಿನ ಭಕ್ತ ಸಮೂಹದ ಆ ಪ್ರವಾಹನ ಈ ಸ್ಥಳ ತೋಜದಾದ ಕೊರಪಣ ಯೋಗ ಭಾಗ್ಯನ ಪರಮಾತ್ಮ ಅನುಗ್ರಹ ಮತ್ತು ಹೊರತು ಈ ಸ್ಥಳದ ಕೀರ್ತಿನ 4 ಊರುಗಳ ಅನುಗ್ರಹಿಸಾದ ಕೊರಪಣ ಶಕ್ತಿ ಇಲ್ಲ ಅವೇ ಪ್ರಕಾರದ ನಮ್ಮ ನಾಡಿಗೆ ಇಂಬುನಲ್ಲ ಮಾತಾ ವಿಚಾರ ನಮ್ಮದಿಲ್ಲ ನನಮಿತ್ತಗ ಆಪಣನ ಕೆಲಸ ಕಾರ್ಯಕ್ಕೆ ದೇವಿಕ ಅನುಗ್ರಹ ಸದಾ ಅನುಗ್ರಹಿತವಾದ ಮಾತೆರನ್ನ ಸದಾ ಕಾಲ ಕಾದ ಸಂರಕ್ಷಣೆ ಮಾಡ್ತದೆ ಕಾಪಾಡುವುದು ಬರ್ಪಂದಿನ ಬಹುಭಾರದ ಪುಣ್ಯ ಕೀರ್ತಿ ಅಪ್ಪೆ ರಕ್ತೇಶ್ವರಗಳ ಕ್ಷೇತ್ರ ರಕ್ಷಕ ಗುಡಿಗಗ್ಲ ಸೇರನ ಬಂದು ಪ್ರಾರಂಭ ಕರಡ ಸ್ವಾಮಿ ಪಡೆದು ಪ್ರಾರ್ಥನೆ ಮಾಡ್ತೊಂಡ ಸರ್ವಮಂಗಲ ಮಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ವಿದ್ಯಾ ಬಲಂ ದೈವವಂತ ದೇವ ಲಕ್ಷ್ಮೀ ಪದೇ ದೇವಸ್ಮರಾಮಿ ಮುಹೂರ್ತಮಸ್ತು ಪ್ರತಿಷ್ಠಾ ಕಾಲ ಸುಮುಹೂರ್ತಮಸ್ತು ಭವಂತೋ ಪ್ರತಿಷ್ಠಾ ಕಾಲ ಸುಮುಹೂರ್ತಮಸ್ತು
ಬೇಕೆ ಹಾಕದು ಹೂವಿನ ಪೂಜೆ ನಾಗತಂಬಿಲ ಬೇಕೆ ಹಾಕದಿದೆ ಬೋಡಾಂಜಿದೆ ಕೆಲಸ ಕಾರ್ಯ ಮತ್ತೊಂದು ವಾಸನ ನಮ್ಮ ಜೀವಿತಾವಧಿ ನಮ್ಮ ಅವಳು ನಮ್ಮ ಹಿರಿಯಕ್ಕಳವಳು ಕುಟುಂಬ ಸಂಸಾರದಕ್ಕಳವಳು ತೆರಿದೋ ತೆರಿಯಂದನೋ ಗೊತ್ತಿತ್ತೋ ಗೊತ್ತಿದ್ದನ್ನು ಮತ್ತಿದ್ದ ದೀವಕೋಪ ಶಾಪಾದಿಲೆಸನ್ನ ಐನಪೂರ್ವ ಪರಿಹಾರ ಮಾತದ ದೇವತಾನುಗ್ರಹ ಸದಾ ಪ್ರಾಪ್ತಿ ಮಾರ್ಗ ಕೊರಪರಮ ಸುಯೋಗ್ಯತೆಯನ್ನು ಒದಗಿಸಾಯ ಕೂಡಾದಿ ಈ ಪ್ರಸನ್ನ ಕಾರಣ ನಮ್ಮ ದೇವಿಯದ ಪ್ರಾರ್ಥನೆ ಮಾಡ್ತಿರೋ ಭಕ್ತಿ ಇಲ್ಲ ಶ್ರದ್ಧೆ ಇಲ್ಲ ಒಂಜೇ ಮನಸ್ಸಲ್ಲಿತ್ತಂದು ಒಮ್ಮತಡಿತ್ತಂದು ಬಾಂಧವ್ಯಡಿತ್ತಂದು ಒಗ್ಗಟ್ಟಡಿತ್ತಂದು ಆ ನಮ್ಮ ದೇವರನ್ನ ಪ್ರಾರ್ಥನೆ ಮಾಡ್ತಿರೋ ಅಂತಂದರೆ ಅಪ್ಪೆ ರಕ್ತೇಶ್ವರನ ಆರಾಧನೆ ಮತ್ತೊಂದು ಹೊತ್ತು ಆರಾಧನೆಗೆ ಅನುಗುಣವಾದ ದೇವರೇ ಇಂಗ್ಲಿಗೆ ಬೋಡಾಂಜಿದೆ ಇಷ್ಟ ಆಗ್ತಾನೆ ಭಕ್ತ ಜನಕ್ಕೆ
ಅನುಗ್ರಹ ಮತ್ತು ಕೊರ್ಕೊಳ್ಳುವ ಉದ್ದೇಶತೆ ಒಂದು ಅನಾದಿ ಕಾಲದ ಆರಾಧನೆ ಮತ್ತೊಂದು ಒತ್ತಿನ ಶಕ್ತಿನ ಇನ್ನಿತ ವಿಶೇಷವಾಗಿ ಹೊಸ ಕಟ್ಟಡ ಗುಡಿ ನಿರ್ಮಾಣ ಮಾಡ್ತದೆ. ಆ ಗುಡಿಟ್ಟು ವಿಶೇಷವಾಗಿ ದೇವನ ಆರಾಧನೆ ಮತ್ತೊಂದು ವರ್ಪಣ ಸಂಕಲ್ಪ ಮತ್ತೊಂದು ಆ ಬಿಂಬನ ಪ್ರತಿಷ್ಠೆ ಮತ್ತೊಂದು ಶಕ್ತಿಯಾನುಸಾರ ಭಕ್ತಿಯಾನುಸಾರ ದೇವಿಗೆ ಯಥಾಶಕ್ತಿಯಾದ ಸೇವೆಯನ್ನು ಮತ್ತೊಂದು ಅಲಂಕಾರ ಮತ್ತೊಂದು ಬತ್ತಿನ ಜೊತೆ ಪರಕಿನ ಸಂದಾದ ಆ ಪರಕಿನ ಮುಖಾಂತರವಾದ ದೇವರಿಗೆ ನೈವೇದ್ಯನ ಕೊಟ್ಟು ಮಂಗಳಾರತಿ ಮಾಡೋದು ಪ್ರಾರ್ಥನೆ ಮಾಡ್ತಿರುವಂತ ದಾಯ ಪ್ರಾರ್ಥನೆ ಮಾಡ್ತಿರುವಂತ ಬಂದ ಮನುಷ್ಯರು ನಮ್ಮ ಕೊರ್ಮತಿತನ ದಿಟ್ಟು ಅನೇಕ ವಿಧವಾಗಿ ತಪ್ಪಲಿತಂದ ಕ್ಷಮಾ ಸ್ವರೂಪಿಯ ಎಂದಿದೆ ಭಗವಂತೆ ನಮ್ಮ ಕೊರ್ಪಣೆಯ ಸೇವೆಯನ್ನು ತನ್ನ ಸಾನ್ನಿಧ್ಯಕ್ಕೆ ಸಂತೋಷದ ಸ್ವೀಕಾರ ಮತ್ತೊಂದು ನಂಕ ವರ್ಪಿನ ಜೊತೆ ದಾಯತ ಕಷ್ಟಕಾರ ಪಡೆದ ಕತ್ತಲೆಯಿಂದ ಇನ್ಪೂರ್ ಪರಿಹಾರ ಮಾಡ್ತದೆ ಬೋಡಿನ ಇಷ್ಟಾರ್ಥ ಅನುಗ್ರಹ ಮತ್ತು ಕೊರ್ಕೊಳ್ಳುವ ಶಾಸ್ತ್ರವಚನ ಅಂಜಾಕಣ ಅಪ್ಪಯ್ಯನಾಳ ವಾ ರೀತಿಯಾದ ಪಂಡ ಗುಡಿ ತಿಂತಿತ್ತಿ ಬಾಲೆಗೆ ವಾ ರೀತಿಯಾದ ಸಮಾಧಾನ ಮಾಡ್ತದೆ ಅಲ್ಲಿಗೆ ಬೋಡಿನ ಕುರಿತು ಆ ಬಾಲನ ಸಮಾಧಾನ ಮಾಡ್ಕೊಳ್ಳೋ ಅವೇ ರೀತಿಯಾದ ಜಗತ್ತದ ಅಪ್ಪ ಎಂಜತಿ ಆ ರಕ್ತೇಶ್ವರಿ ಆ ದುರ್ಗಾ ಸಂಭೂತ ಎಂಜತಿ ಆ ರಕ್ತೇಶ್ವರಿ ಅಪ್ಪನ ಭಕ್ತಿ ಇಲ್ಲ ಶಬ್ದ ಇಲ್ಲ ಅನಾದಿ ಕಾಲದ ಆರಾಧನೆ ಮತ್ತೊಂದು ಇನ್ನಿತ ದಿವಸ ವಿಶೇಷವಾಗಿ ಜೊತೆ ಪ್ರತಿಷ್ಠೆ ಮತ್ತೊಂದು ಆ ಕಲಶಾಭಿಷೇಕ ಮತ್ತೊಂದು ತಂಬಿಲ ಸೇವನೆ ಮತ್ತೊಂದು ಶಕ್ತಿಯಾನುಸಾರ ಭಕ್ತಿಯಾನುಸಾರ ಸೇವನೆ ಮತ್ತೊಂದು ಪ್ರಾರ್ಥನೆ ಮಾಡ್ತಿರುವಂತದ್ದು ದೇವರ ಪ್ರಾರ್ಥನೆ ಮತ್ತೊಂದು ನಮ್ಮ ಇನ್ನಿತ ದಿವಸ ಮತ್ತಿಂಚೆತ್ತಿ ಪೂಜೆ ಕೊರ್ಮಂಚಿತನ ಆರಾಧನೆ ನ್ಯೂನ ಭವ್ಯ ಪ್ರಕಾರದ ಪಾಡಿಂಚೆತ್ತಿ ಗೀಡಿಂಚೆತ್ತಿ ಸುತ್ಯ ಕಡತಿಂಚೆತ್ತಿ ಕೈಲಿ ಕೊಡತಿನ ಜೊತೆ ಬೊಂಡ ಪಂಡಿಂಚೆತ್ತಿ ಮಂತ್ರ ಕೋರಿಂಚೆತ್ತಿ ಭಕ್ತಿ ಅವೇ ಪ್ರಕಾರದ ನ್ಯೂನಾತಿರಿಕ್ತವಾಗಿ ನೆಟ್ಟು ಅನೇಕ ವಿಧವಾಗಿ ತಪ್ಪಲಿತ್ತು ನನ್ನ ಕ್ಷಮಾ ಸ್ವರೂಪಿಯ ಭಗವಂತೆ ತನ್ನ ನಮ್ಮ ಕೊರ್ಮಂಚಿನ ಸೇವೆಯನ್ನು ತನ್ನ ಸಾನ್ನಿಧ್ಯಕ್ಕೆ ಸ್ವೀಕಾರ ಮತ್ತೊಂದು ಮತ್ತಿಂಚೆತ್ತಿ ಸೇವೆ ಉಪಯೋಗಿತವಾಗಿ ಭಕ್ತಿ ಲೋಪ ಕ್ರಿಯಾಲೋಪ ಶ್ರದ್ಧಾಲೋಪ ಕಾಲಲೋಪ ದ್ರವ್ಯಲೋಪ ಅದರಲ್ಲಿ ನನ್ನ ಐನು ಪೂರ ಸಂಪೂರ್ಣವಾದ ನಿಮಾನ ಮಾಡಿಕೊಟ್ಟು ನಮ್ಮ ಮಾತೆಲ್ಲ ಶಕ್ತಿಯಾನುಸಾರ ಯಥಾಮತಿಯಾದ ಕೊರ್ಮಂಚಿತನ ಸೇವೆಯನ್ನು ಆ ಅಪ್ಪ ರಕ್ತೇಶ್ವರಿ ಸಂತೋಷದ ತನ್ನ ಸಾನ್ನಿಧ್ಯಕ್ಕೆ ಸ್ವೀಕಾರ ಮತ್ತೊಂದು ದುಂಬಗ ಭಕ್ತ ಜನಕ್ಲೆಗೆ ಸಕುಟುಂಬಗ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಆಯುರಾರೋಗ್ಯ ಐಶ್ವರ್ಯನ ದೇವರ ಅನುಗ್ರಹ ಮಾಡ್ತದೆ ಮಾತೆಲ್ಲ ಮತ್ತೊಂದು ಬಂದ ಉದ್ಯೋಗ ವ್ಯವಹಾರದ ಉತ್ತರೋತ್ತರ ಅಭಿವೃದ್ಧಿಯನ್ನು ಯಶಸ್ಸನ್ನು ಕೀರ್ತಿಲ್ಲ ಈ ಸಾನ್ನಿಧ್ಯಕ್ಕೆ ಬೋಡ ರೀತಿ ಮಾತೆಲ್ಲ ತನ್ನ ಮನ ಧನ ಸಹಾಯದವರ ಶಕ್ತಿಯಾನುಸಾರ ಭಕ್ತಿಯಾನುಸಾರ ಕೈ ಕಾರ್ಯದವರ ಆ ದೇವರನ್ನ ಸೇವೆ ಮತ್ತೊಂದು ಗೊತ್ತನ್ನು ಆಯ್ತಾ ಅದು ಫಲನ ದೇವರ ಅನುಗ್ರಹ ಮಾಡ್ತದೆ ಮಾತೆಲ್ಲ ಗ್ರಾಮಗ ಸುಭಿಕ್ಷೆ ಇಲ್ಲ ಕಾಲಕಾಲದ ಸರಿಯಾದ ವರ್ಷ ಬರ್ತದ ವರ್ಷದವರ ಗುಳೆಯಾದ ಗುಳೆಯದ ಸಮೃದ್ಧ ಜೀವನಾದ ಜೀವನದ ಬೋಡ ಸುಖ ಸಂಪತ್ತನ ದೇವರ ಅನುಗ್ರಹ ಮತ್ತು ಗೊತ್ತು ಅವೇ ಪ್ರಕಾರವಾದ ಗ್ರಹಚಾರ ವಶಾತ್ ವರ್ಪಿಂಚಿರ್ತಿ ಆಪತ್ತು ವಿಪತ್ತು ಗ್ರಹಚಾರ ಕಂಟಕ ಪ್ರತಿಬಂಧಕ ದೋಷ ಇತ್ತು ನನ್ನ ಐನು ಪೂರ್ವ ಪರಿಹಾರ ಮಾಡ್ತದೆ ಗ್ರಾಮಕ್ಕೆ ವರ್ಪಿಂಚಿರ್ತಿ ಕಷ್ಟಕಾರ ಪಣ್ಯರು ಅಡ್ಡಿಯಾತಂಕಗಳು ಸಮಸ್ಯೆಗಳು ನೂನಾತಿರಿಕ್ತವಾಗಿದ್ದರೆ ದೋಷ ದೊರೆತಲಿತ್ತು ನನ್ನ ಐನು ಪೂರ್ವ ಪರಿಹಾರ ಮಾಡ್ತದೆ ಸರ್ವತೋಮುಖ ಅಭಿವೃದ್ಧಿ ಯಶಸ್ಸು ಕೀರ್ತಿಲ್ಲ ನಮ್ಮ ಏಳಿಗೆ ನಪ್ಪುವುದು 12 ದೃಷ್ಟಿ ದಿಗ್ಬಂಧನ ಮಾಟ ಭಸ್ಮ ಪ್ರಯೋಗ ಚೂರ್ಣ ಪ್ರಯೋಗಾದಿ ದೋಷಾದಿತ್ತು ನನ್ನ ಐನು ಪೂರ್ವ ಪರಿಹಾರ ಮಾಡ್ತದೆ ಈ ಸಾನ್ನಿಧ್ಯ ದಿನೇ ದಿನೇ ಪ್ರಗತಿದ ಸಾಧ್ಯತೆಬಹುದು ಪ್ರಗತಿ ಯಾವುದು ಅದೇ ಪ್ರಕಾರವಾದ ನಮ್ಮ ನನಗೆ ಇನ್ನೂ ಅನುಗ್ರಹ ಮಾಡಿಕೊಳ್ಳುತ್ತೆ ಹೆಚ್ಚಿನ ಸಂಖ್ಯೆಯ ಭಕ್ತಿಯರು ಬರ್ತದೆ ಆ ಅಕ್ಕನ ಅಭೀಷ್ಟನೇ ಆ ದೇವಿಯ ಅಕ್ಕಡೆ ಒಪ್ಪಿಸಾದ ಅಭೀಷ್ಟದ ಪ್ರಸಾದನ ಸಂತೋಷದ ಸ್ವೀಕಾರ ಮತ್ತೊಂದು ಅವೇ ಪ್ರಕಾರವಾದ ಈಡೆ ಭತ್ತದ ನಟನಾಡಿಗೆ ಎಡ್ಡೆ ಆತನಿಗೆ ನಮ್ಮ ಜನ ಪಾತ್ರವನ್ನು ಒದಗಿಸಾದ ಅವೇ ಪ್ರಕಾರದ ದಿನೇ ದಿನೇ ಆ ಪ್ರಗತಿದ ಸಾಧ್ಯತೆ ಒಪ್ಪನ ಯೋಗ್ಯತೆಯನ್ನ ಪರಮಾತ್ಮ ಅನುಗ್ರಹ ಮತ್ತು ಹೊರತು ಅವೇ ಪ್ರಕಾರದ ಒಂದೇ ರೀತಿ ಹೆಚ್ಚಿನ ಸಂಖ್ಯೆ ಒಗ್ಗಟ್ಟಡು ಒಮ್ಮತದ ಬಾಂಧವ್ಯದ ಜೀವನ ಆ ದೇವರನ್ನ ಸೇವೆ ಮಾಡಿಕೊಂಡ ಶಕ್ತಿ ಭಕ್ತಿ ಸಾಮರ್ಥ್ಯನ ದೇವರ ಅನುಗ್ರಹ ಮತ್ತು ಹೊರತು ಗೃಹ ರಕ್ಷೆ ದೇಹ ರಕ್ಷೆ ವ್ಯಾಪಾರ ವ್ಯವಹಾರ ರಕ್ಷೆ ಎಲ್ಲ ಗುಳೆಭಾಗ್ಯರವಡು ಅಲ್ಪಲಕ್ಕವಡು ಬೆತ್ತಗೈ ಕಂಜಿಗೆವಡು ದೊಡ್ಡ ದುರ್ಗಾಣಿಗೆವಡು ಬರ್ಕೊಂಡ ಸಮಸ್ತ ದೋಷೋಪದ್ರದಲ್ಲಿ ನನ್ನ ಐನು ಕೂಡ ಪರಿಹಾರ ಅಂತ ಗೊತ್ತು ಮಾತಾ ವಿಚಾರ ನೆಮ್ಮದಿಲ್ಲ ಅವೇ ಪ್ರಕಾರವಾದ ಈ ರೀತಿಯ ಆವಡು ಪ್ರಮಾಣ ಸಂಕಲ್ಪ ಇತ್ತಂದ್ರೆ ನನ್ನ ದುಂಬು ಈ ರೀತಿಯಾದ ನಡಪಡೋಡು ಪ್ರಮಾಣ ಸಂಕಲ್ಪವ ರೀತಿಯಾದಂಡು ಅವೇ ರೀತಿಯಾದ ದೇವರೇ ಆ ಸಂಕಲ್ಪದ ಪ್ರಕಾರವಾದ ದೇವರ ನಿಖಿಲಿನ ಜೀವನದ ಅವೇ ಪ್ರಕಾರದ ದೇವತಾ ಸಾನ್ನಿಧ್ಯನ ಅಭಿವೃದ್ಧಿಗೆ ಆ ಗೋಡಾಯಿದ್ದ ಮಾರ್ಗನ ತೋರಿಪಾದ ಕೊರ್ಪಣೆ ಶಕ್ತಿ ಭಕ್ತಿ ಸಾಮರ್ಥ್ಯ ಇಲ್ಲ ಮಿತ್ರರಿಲ್ಲ ಸಹಕಾರ ಒದಗಿಸಾದ ಕೊರ್ಪಣೆ ಶಕ್ತಿ ಇಲ್ಲ ಮಾತೆಲ್ಲ ನನ್ನ ಮಿತ್ರರಿಲ್ಲ ತನ್ನ ಮನ ಧನ ಸಹಾಯದವರ ದೇವತಾ ಸೇವೆಯನ್ನು ಭಾಗ್ಯಾಪನ ಯೋಗ ಭಾಗ್ಯನ ಪರಮಾತ್ಮ ಅನುಗ್ರಹ ಮತ್ತು ಹೊರತು ನಿತ್ತ ಸತ್ಫಲಾನಿಂಟ್ಲಿಗೆ ಅನುಗ್ರಹ ಹೊರದ್ರೆ ಭಕ್ತಿಂಚಿತ್ತೆ ಬಂಧು ಮಿತ್ರನಕ್ಲಿಗೆ ಆ ಅನ್ನದಾನಗಳ ಏನು ಅಂತ ಭಾಗ್ಯಾತರಿಗೆ ಮಾತ್ರ ಇಲ್ಲ ಅನ್ನದಾನದ ಸಂಪೂರ್ಣ ಸತ್ಫಲನ ದೇವರ ಅನುಗ್ರಹ ಮತ್ತು ಹೊರತು ಆ ದೇವರಿಗೆ ಬರ್ಪಿಂಚಿತ್ತೆ ಸಮರ್ಥ ದೇವರ ಉದ್ದೇಶವಾದ ಬರ್ಪಿಂಚಿತ್ತೆ ಸಮರ್ಥ ನುನಾತಿರಿಕ್ತವಾಗಿ ದೋಷದುರಿತಗಳನ್ನು ಕೂಡ ಪರಿಹಾರ ಮಾಡೋದು ಗೃಹ ರಕ್ಷೆ ದೇಹ ರಕ್ಷೆ ವ್ಯಾಪಾರ ವ್ಯವಹಾರದ ರಕ್ಷೆ ಇಲ್ಲ ಕಣ್ಣ ಕೈಗಾರಕ ಸುಖಲ್ಲ ಸರ್ವತೋಮುಖ ಪ್ರಗತಿಲ್ಲ ನಿತ್ತಿಗೆ ನಿರಂತರ ಪೂರ್ವ ರಕ್ಷಣೆ ಮಾಡ್ತದೆ ಕಾಪಾಡೊಂದು ವರ್ಪಣಂತನ ಬಹುವಾರದ ಪುಣ್ಯ ಕೀರ್ತಿ ನಿಖಿಲ ಮುಂದು ವರ್ಪಣಂತನ ಕುಲದೇವರೇ ಗ್ರಾಮ ದೇವರಿಲ್ಲ ಇನ್ನಿತ ದಿವಸ ವಿಶೇಷವಾದ ಆರಾಧನೆ ನಾಗದೇವರೇ ಆ ಗುರಿಗೆ ಅವೇ ಪ್ರಕಾರವಾದ ವಿಶೇಷವಾದ ಆರಾಧಿಸಲ್ಪಡದಂತೆ ಲಕ್ಷ್ಮೀ ವಿಶೇಷವಾಗಿ ಆ ರಕ್ತೇಶ್ವರನ ಚರಣಾರವಿಂದಗೆ ಸೇರನ ಪಡೆದು ಪ್ರಸನ್ನಕಾರ ದೇವರ ಸ್ವಾಮಿ ಪಡೆದ ನಟೊಂದು ಅಲ್ಲಿಂದ ಪಡೆದ ನಮಸ್ಕಾರ ಮಾಡ್ತಾರೆ ಸರ್ವಸ್ವರೂಪಿ ಸರ್ವೇಶಿ ಸರ್ವಶಕ್ತಿ ಸನ್ನತೆ ಭಯಭ್ಯತ್ರ ಹಿನೋ ದೇವಿ ದುರ್ಗೆ ದೇವಿ ನಮೋದತೆ ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋದತೆ ರಕ್ತೇಶ್ವರಿ ದೇವಿಯ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ ಜ್ಞಾನಿಕಾರ ಪಾಡ್ಲ ಹರಿಪಾಡ್ಲ ನಮಸ್ಕಾರ ಮಾಡಿ ಜ್ಞಾನಿಕಾರ ಪಾಪನೇ ಜನ್ಮಾನಗದ ಪ್ರಾಣದಾನ ಶಬ್ದೇ ಪ್ರದಕ್ಷಿಣಾಂತ ದೇವತೆ ಪಾಪೋ ಭಂಗ